ವೀಕ್ಷಕರೇ, ನಾವಿಲ್ಲಿ ನೋಡ್ತಾ ಇರ್ಬೋದು ಅಡಿಕೆ ಮರಗಳು. ಈ ಅಡಿಕೆ ಮರಗೆ ಸಾಧಾರಣ 10-15-20 ವರ್ಷ ವಯಸ್ಸಿನ ಮರಗಳು ಎಲ್ಲ ದರೆಗಳಿದೆ. ನಮಗೆ ಅನ್ನ ಕೊಡುವ ಅನ್ನದಾತರು ಮತ್ತೆ ಒಂದು 7-8-10 ವರ್ಷ ಈ ಅಡಿಕೆ ಆಗ್ಬೋದು, ಬಾಳೆ ಆಗ್ಬೋದು, ಮೆಣಸಾಗ್ಬೋದು, ಕಾಫಿ ಆಗ್ಬೋದು, ಎಲ್ಲದೂ ನೆಲಕಚ್ಚೋಗಿದೆ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿರ್ತಾರೆ ಇಲ್ಲಿನ ರೈತರುಗಳು. ಬ್ಯಾಂಕ್ ಸಾಲ ಆಗ್ಬೋದು, ಬಡ್ಡಿ ಸಾಲ ಆಗ್ಬೋದು. ಇಲ್ಲಿ ಯಾರು ಕ್ಯಾಶಿಯರ್ಗಳಂತ, ಈ ಮಲೆನಾಡು ಭಾಗದಲ್ಲಿ ಕ್ಯಾಶಿಯರ್ ತುಂಬ ಕಮ್ಮಿ. ಯಾಕಂತೇಳಿದರೆ ಇವರು ದಿನನಿತ್ಯ ಇವತ್ತು ಎಗ್ರಿಕಲ್ಚರಲ್ಲಿ ಇನ್ಕಮ್ ಬರಬೇಕು, ಆ ವರ್ಷದ್ದು ಅವರು ಸಾಗಿಸ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಪೂರ್ತಿ ಸ್ಮಶಾನ ಸದೃಶ ಆಗಿದೆ. ಇವತ್ತು ಏನೂ ಉಳಿದಿಲ್ಲ. ನಮ್ಮ ಜೊತೆ ಇಲ್ಲಿ ಸ್ಥಳೀಯರಾದ ಸುಮನ್ ಅವರಿದ್ದಾರೆ, ಅವರು ಮಾತಾಡ್ತಾರೆ. ಇನ್ನು ಮಾತಾಡೋದಕ್ಕೇನು ಹೆಚ್ಚು ಉಳಿದಿಲ್ಲ. ನೋಡ್ತಾ ಇದ್ರ ಇಟ್ಸ್ ಮ್ಯಾಸಿವ್ ಡಿಸ್ಟ್ರಕ್ಷನ್ ಅಂತ ಹೇಳ್ಬೋದು. ಐ ತಿಂಕ್ 1961 ಈ ಥರ ಒಂದು ಸರಿ ಆಗಿತ್ತಂತೆ. ಬಟ್ ಆ ಜನ್ರೇಷನ್ ಅವರೂ ಈ ಎಕ್ಸ್ಟೆಂಟಿಂದ ಮ್ಯಾಸಿವ್ ಡಿಸ್ಟ್ರಕ್ಷನ್ ನೋಡಿಲ್ಲ ಅಂತ ಹೇಳ್ತಾರೆ. ಸೊ ಅವತ್ತಿನ 1961 ಏನು ಡಿಸ್ಟ್ರಕ್ಷನ್ ಇತ್ತು ಅದಕ್ಕಿಂತ ಒಂದು 10 times ಜಾಸ್ತಿ ಈ ಸರಿ ಆಗಿರೋ ಡಿಸ್ಟ್ರಕ್ಷನ್ ಅಂಥೇಳಿ ಎಕ್ಸ್ಪ್ಲೈನ್ ಮಾಡ್ತಾರೆ ನಮ್ಮ ಹಿರಿಯವರು. ಸೊ ನೀವು ನೋಡ್ತಾ ಇರೋ ಹಾಗೆ ಇದೆಲ್ಲ 20-25 years ಮರಗಳು ಕರೆಕ್ಟಾಗಿ ಮೇನ್ ಒಂದು ಮೆಚ್ಯೂರಿಟಿಗೆ ಬಂದು ನಾವಿನ್ನು ಹಾರ್ವೆಸ್ಟ್ ಮಾಡಬೇಕು ಅನ್ನೋ ಲೆವೆಲಲ್ಲಿ ಇವತ್ತು ಎಲ್ಲ ನೆಲ ಸಮ ಆಗಿದೆ. ಸೊ ಗೊತ್ತಿಲ್ಲ, ಇನ್ನಾಗೆಲ್ಲ ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಬರ್ತಾಯಿದ್ದಾರೆ. ನಾವು ಒಂದು ಒಳ್ಳೆ ಒಂದು ಕಾಂಪೆನ್ಸೇಷನ್ ಅಥವಾ ಇದಕ್ಕೆ ಅಟ್ಲೀಸ್ಟ್ ನಮಗೆ ನೆಕ್ಸ್ಟ್ ಲೈಫ್ ಲೀಡ್ ಮಾಡೋದಕ್ಕೆ ಏನಾದರೂ ಒಂದು ಹೆಲ್ಪ್ನ ನಾವು ನಿರೀಕ್ಷೆ ಮಾಡ್ತಾಯಿದ್ದೀವಿ. ಸೊ ಕಾದು ನೋಡಬೇಕು. ನಿಜವಾಗ್ಲೂ ವೀಕ್ಷಕರೆ, ಇವತ್ತು ಸುಮ್ಮನೆ ಹೇಳಿದಾಗೆ ಇವತ್ತು ನಮಗೆ ಅನ್ನ ಕೊಡುವ ಅನ್ನದಾತರು ಸ್ಥಿತಿ ತುಂಬ ಶೋಚನೆಯಾಗಿದೆ. ಇವರು ಆ ಕಡೆ ಹೇಗಿದೆ ನಮ್ಮ ರೈತರು ಅಂದರೆ, ಈ ಕಡೆ ಗಂಜಿ ಕೇಂದ್ರಕ್ಕೆ ಹೋಗಿರಂಗೂ ಇಲ್ಲ, ಈ ಕಡೆ ಅವರಿಗೆ ಮನೆಗಳೂ ಇಲ್ಲ. ಅವರು ತನ್ನ ಸ್ನೇಹಿತರ ಮನೆ, ಫ್ರೆಂಡ್ಸ್ ಮನೆ, ರಿಲೇಷನ್ ಮನೆ, ಅವ್ರು ಮದುವೆ ಮಾಡಿಕೊಟ್ಟಿದ್ದ ಅವರ ಮಗಳ ಮನೆ, ಈ ಥರ ಎಲ್ಲ ಹೋಗಿ ಬದುಕ್ತಂಥ ಪರಿಸ್ಥಿತಿ ಇವತ್ತು ನಿಜವಾಗ್ಲೂ ಕಣ್ಣಲ್ಲಿ ನಮಗೆ ನೀರು ಬರ್ತಾಯಿದೆ. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು, ಮೊನ್ನೆ ಯಡಿಯೂರಪ್ಪ ಸಾಹೇಬ್ರವರು, ನೀವು ನಿಜವಾಗ್ಲೂ ಒಂದು ರೈತರ ಬಗ್ಗೆ, ರೈತರ ಕುಟುಂಬದಲ್ಲಿ ನೀವು ಹುಟ್ಟಿದ್ರೆ ಆಗಿದ್ದರೆ, ನೀವು ಮಲೆನಾಡ ಭಾಗನ ನೀವು ಬಾಳೂರು ಹಳ್ಳಿಕೆರೆ ಆಗ್ಬೋದು, ಆಮೇಲೆ ಮಧುಗುಂಡಿ ಆಗ್ಬೋದು, ಆಮೇಲೆ ನಿಮ್ಮ ಮಲೆ ಮನೆ ಆಗಿರ್ಬೋದು, ನೀವು ಖಂಡಿತವಾಗಲೂ ಇದಕ್ಕೊಂದು ಸೂಕ್ತ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಕೋರುತ್ತೀವಿ. ಧನ್ಯವಾದಗಳು. ಮಾತಾಡಿದ್ದೆ ಸಚಿ ಟಿವಿ ಬೆಂಗಳೂರು.